ಎಲ್ಲರಿಗೂ ನಮಸ್ತೆ. ಈ ದಿನ ನಾನು 8ನೇ ತರಗತಿಯ ಪದ್ಯ ಅಂದರೆ ಮೊದಲನೇ ಪದ್ಯ ಕನ್ನಡಿಗರ ತಾಯಿ, ಈ ಪದ್ಯವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಪದ್ಯ ಭಾಗ 1, ಕನ್ನಡಿಗರ ತಾಯಿ. ಇಲ್ಲಿ ಜಗತ್ತಿನಲ್ಲಿರುವಂಥ ಎಲ್ಲ ಭಾಷೆಗಳಲ್ಲೂ ನಾಡು ನುಡಿಯ ಮೇಲಿನ ಅಭಿಮಾನವು ಆಯಾಯ ಭಾಷೆಯ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿಯೂ ಅಭಿವ್ಯಕ್ತಗೊಂಡಿದೆ. ಇವು ಜನಮಾನಸದ ಅಮೃತಧಾರೆಗಳಾಗಿವೆ. ನಾಡು ನುಡಿಯ ಆತ್ಮಾಭಿಮಾನದಿಂದ ಕೂಡಿದ ದೇಶಾಭಿಮಾನವು ನಾಡಿನ ಏಳಿಗೆಗಾಗಿ ದುಡಿಯುವಂತೆ ನಮ್ಮೆಲ್ಲರನ್ನ ಪ್ರೇರೇಪಿಸುತ್ತದೆ. ಇಲ್ಲಿ ಜಗತ್ತಿನಲ್ಲಿ ಅಸಂಖ್ಯಾತ ಭಾಷೆಗಳಿದ್ದಾವೆ, ಆದರೆ ಆ ಭಾಷೆಗಳಲ್ಲಿ ನುಡಿಯ ಮೇಲಿದಂಥ ಒಂದು ಅಭಿಮಾನ ಆಯಾಯ ಭಾಷೆಯ ಸಾಹಿತ್ಯದ ಮೇಲೆ ತುಂಬ ಪ್ರಫುಲ್ಲವಾಗಿ ತಿಳಿಸುತ್ತೆ ಅಂತ ಹೇಳ್ತಾರೆ, ಅಂದರೆ ಅಭಿವ್ಯಕ್ತಿಗೊಂಡಿದೆ ಅಂತ ಹೇಳ್ತಾರೆ. ಇಲ್ಲಿ ಜನಮಾನಸದ ಅಮೃತಧಾರೆಗಳಾಗಿದ್ದಾವೆ. ಜೊತೆಗೆ ನಾಡು ನುಡಿಯ ಆತ್ಮಾಭಿಮಾನದಿಂದ ಕೂಡಿದಂಥ ದೇಶಾಭಿಮಾನವು ನಾಡಿನ ಏಳಿಗೆಗಾಗಿ ದುಡಿಯುವಂಥದ್ದಾಗಿದೆ. ಜೊತೆಗೆ ನಮ್ಮೆಲ್ಲರನ್ನ ಪ್ರೇರೇಪಿಸುತ್ತದೆ. ಭವ್ಯ ಪರಂಪರೆಯುಳ್ಳ ಕರುನಾಡು ಅನೇಕ ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದ ಕಾಲದಲ್ಲಿ ಕರ್ನಾಟಕದ ಏಕೀಕರಣದ ಕನಸನ್ನ ಕಂಡವರು ಅನೇಕರು. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ಉದಯವಾಗಲಿ ಚೆಲುವು ಕನ್ನಡ ನಾಡು, ಬಾರಿಸು ಕನ್ನಡ ಡಿಂಡಿಮವ, ಹಚ್ಚೇವು ಕನ್ನಡದ ದೀಪ ಎಂದೆಲ್ಲ ಅನೇಕರು ನಾಡು ನುಡಿಯ ಶ್ರೇಷ್ಠತೆ ಪಾವಿತ್ರತೆಯನ್ನು ಸಾರುವ ಮೂಲಕ ನವೋದಯ ಸಾಹಿತ್ಯಕ್ಕೆ ನಾಂದಿ ಹಾಡಿದರು. ಇಲ್ಲಿ ಕನ್ನಡ ನಾಡನ್ನು ಉಳಿಸಬೇಕು ಅಂತೇಳಿ ಸಂದರ್ಭದಲ್ಲಿ ಭವ್ಯ ಪರಂಪರೆಯುಳ್ಳಂಥದ್ದು ಕರುನಾಡು ಏನಾಗ್ಬಿಟ್ಟಿತ್ತಂದರೆ ಹರಿದು ಹಂಚಿ ಹೋಗ್ಬಿಟ್ಟಿತ್ತು. ಆ ಸಂದರ್ಭದಲ್ಲಿ ಕರ್ನಾಟಕದ ಏಕೀಕರಣದ ಸಂದರ್ಭದಲ್ಲಿ ಕನಸನ್ನು ಕಂಡಂಥವ್ರು, ಅಂದರೆ ಕರ್ನಾಟಕವನ್ನು ಏಕೀಕರಣಗೊಳಿಸಬೇಕೆನ್ನುವಂಥ ಒಂದು ಕನಸನ್ನು ಕಂಡಂಥವ್ರು ಏನು ಮಾಡ್ತಾ ಇದ್ರೆ, ಅನೇಕ ಕವಿಗಳು ಏನು ಮಾಡಿದ್ರು, ಹಲವಾರು ಕನ್ನಡ ಗೀತೆಗಳನ್ನು ಬರೆದ್ಬಿಟ್ಟು ಎಲ್ಲ ಕನ್ನಡಿಗರ ಮನಸ್ಸನ್ನು ಒಂದಾಗಿಸುವಂಥ ಪ್ರಯತ್ನವನ್ನು ಮಾಡಿದರು. ಆಗ ಹೊರಹೊಮ್ಮಿದಂಥ ಗೀತೆಗಳೇ ಇವು: ಹಚ್ಚೇವು ಕನ್ನಡದ ದೀಪ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ಉದಯವಾಗಲಿ ಚೆಲುವ ಕನ್ನಡ ನಾಡು, ಬಾರಿಸು ಕನ್ನಡ ಡಿಂಡಿಮವ ಎನ್ನುವಂಥ ಗೀತೆಗಳು ಕನ್ನಡ ನಾಡಿನುಡಿಯ ಶ್ರೇಷ್ಠತೆ ಮತ್ತು ಪಾವಿತ್ರತೆಯನ್ನು ಸಾರುವಂತಹ ನವೋದಯ ಸಾಹಿತ್ಯದಲ್ಲಿ ನಾಂದಿಯಾದಂತಹ ಸಂದರ್ಭದಲ್ಲಿ ಹಾಡಿದಂಥ ಹಾಡುಗಳಾಗಿದ್ದಾವೆ. ಜೊತೆಗೆ ಕನ್ನಡಿಗರನ್ನು ಒಗ್ಗೂಡಿಸುವಂತಹ ಕಾರ್ಯದಲ್ಲಿ ತೊಡಗಿದಂಥ ಅನೇಕ ಕವಿಗಳು ಮತ್ತೆ ಮತ್ತೆ ಹೊಸ ಹೊಸ ಕವನಗಳನ್ನು ಬರಿತಾ ಹೋದರು. ಅಂಥ ಸಂದರ್ಭದಲ್ಲಿ ಮೂಡಿಬಂದಂಥ ಮತ್ತೊಂದು ಕವಿತೆ ಅಂದರೆ ಕನ್ನಡಿಗರ ತಾಯಿ ಎನ್ನುವಂಥದ್ದು. ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಕರ್ನಾಟಕವನ್ನು ಎಲ್ಲರನ್ನ ಕನ್ನಡಿಗರನ್ನು ಒಂದು ಮಾಡಬೇಕನ್ನುವಂಥ ಉದ್ದೇಶದಿಂದ ಏನು ಮಾಡಿದರು, ಈ ಒಂದು ಗೀತೆಯನ್ನು ಬರಿತಾ ಹೋದರು. ಅದನ್ನು ನೋಡ್ತಾ ಹೋಗೋಣ. ಈಗ ಬನ್ನಿ, ಒಂದು ಕನ್ನಡಾಂಬೆಗೋಸ್ಕರ ಇರುವಂಥ ಕನ್ನಡಿಗರ ತಾಯಿ ಪದ್ಯವನ್ನು ನೋಡೋಣ. ತಾಯಿ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯಿ ಸುತರ ಕಾಯೆ ನಮ್ಮ ಜನ್ಮದಾತೆಯೇ, ನಮ್ಮ ತಪ್ಪ ನೆನಿತೋ ತಾಳ್ವೆ ಅಕ್ಕರೆ ಹಿಂದೆಮ್ಮ ನಾಳ್ವೆ, ನೀನೆ ಕಾಣ ನಮ್ಮ ಬಾಳ್ವೆ ನಿನ್ನ ಮರೆಯಾಲಮ್ಮೆವು, ತನು ಕನ್ನಡ ಮನ ಕನ್ನಡ ನುಡಿ ಕನ್ನಡವೆಮ್ಮವು, ಹಣ್ಣ ನೀವ ಕಾಯ ನೀವ ಪರಿಪರಿಯ ಮರಂಗಳೋ, ಪತ್ರಮೀವ ಪುಷ್ಪಮೀವ ಲತೆಯ ತರತಾರಂಗಳೋ, ತಿನೆಯ ಕೆನೆಯ ಗಾಳಿಯೋ ಖಗಮೃಗಗೊರ ಗಾಳಿಯೋ, ನದಿ ನಗರನ ಗಾಳಿಯೋ ಇಲ್ಲಿಲ್ಲದುದು ದುಳಿದುದೆ, ಜೇನು ಸುರಿವ ಹಾಲು ಹರಿವ ದಿವಂಭೂಮಿಗಿಳುದಿದೆ, ತಾಯಿ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯೇ ಸುತರ ಕಾಯೇ ನಮ್ಮ ಜನ್ಮದಾತೆ, ಜೈನರಾದ ಪೂಜ್ಯ ಪಾದ ಕೊಂಡ ಕುಂದ ವರ್ಯರ, ಮಧ್ವಯತಿ ಬಸವಪತಿಯೇ ಮುಖ್ಯ ಮತಾಚಾರ್ಯರ, ಶರ್ವ ಪಂಪಾರನ್ನರ ಲಕ್ಷ್ಮೀಪತಿ ಜನ್ನರ, ಷಡಕ್ಷರಿ ಮುದ್ದಣ್ಣರ ಪುರಂದರವರ
ಗಣಿ ವಿದ್ಯಾರಣ್ಯರ. ತಾಯಿ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆ, ಹರಸು ತಾಯೇ ಸುತರ ಕಾಯೇ ನಮ್ಮ ಜನ್ಮದಾತೆ. ಹಳೆಯ ಬೀಡ ಬೇಲನಾಡ ಮಾಡಮೆನಿತೋ ಸುಂದರಂ, ಬಿಳಿಯ ಕೊಳದ ಕಾರಕಳದ ನಿಡುಕರೆನಿತೋ ಬಂಧುರಂ. ಇಲ್ಲಿಲ್ಲದ ಶಿಲ್ಪಮಿಲ್ಲ ನಿನ್ನ ಕಲ್ಲೇ ನುಡಿಯುವುದಲ್ಲ, ಹಿಂಗೆ ತೈನಿ ವಾಲ ಸೊಲ್ಲ ನಿಮ್ಮ ತೃಷಗೆ ದಕ್ಕಿಸು. ಹೊಸತು ಕಿನ್ನರಿಯಲ್ಲಿ ನಿನ್ನ ಹಳೆಯ ಹಾಡ ನುಗ್ಗಿಸು. ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆ, ಹರಸು ತಾಯೇ ಸುತರ ಕಾಯೇ ನಮ್ಮ ಜನ್ಮದಾತೆಯೇ. ತನ್ನ ಮರೆಯ ಕಂಪನರಿಯಾದದನೆ ಹೊರಗೆ ಹುಡುಕುವ, ಮೃಗದ ಸೇಡು ನಮ್ಮ ಪಾಡು ಪರರ ನುಡಿಗೆ ಮಿಡುಕುವ. ಕನ್ನಡ ಕಸ್ತೂರಿಯನ್ನ ಹೊಸತು ಸಿರಿಂ ತೀಡದನ್ನ, ಸುರಭಿಯಲ್ಲಿ ನೀನದನ್ನ ನವಶಕ್ತಿಯ ನೆಬ್ಬಿಸು. ಹೊಸ ಸುಗಂಧ ದೊಸೆಗೆಯಿಂದ ಜಗದಿ ಹೆಸರ ಹಬ್ಬಿಸು. ತಾಯಿ ಬಾರ ಮೊಗವ ತೋರ ಕನ್ನಡಿಗರ ಮಾತೆ, ಹರಸು ತಾಯೇ ಸುತರ ಕಾಯೇ ನಮ್ಮ ಜನ್ಮದಾತೆಯೇ. ನಮ್ಮೆದೆಯಂ ತಾಯಿ ಬಲಿಸು ಎಲ್ಲರ ಬಾಯಲ್ಲಿ ನೆಲಸು, ನಮ್ಮ ಮನಮಾನೊಂದೆ ಕಲಸು ಇದನೊಂದನೆ ಕೋರುವೆ. ನಿನ್ನ ಮೂರ್ತಿ ಜಗತ್ಕೀರ್ತಿ ಎಂದಿಗೆ ಮಗೆ ತೋರುವೆ, ನಿನ್ನ ಮೂರ್ತಿ ಜಗತ್ಕೀರ್ತಿ ಎಂದಿಗೆ ಮಗೆ ತೋರುವೆ. ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯೇ ಸುತರ ಕಾಯೇ ನಮ್ಮ ಜನ್ಮದಾತೆಯೇ. ಧನ್ಯವಾದಗಳು.